ಚಿಕ್ಕೋಡಿ ಪಟ್ಟಣದ ಸಿಎಲ್ಇ ಸಂಸ್ಥೆಯ ಶ್ರೀ ಎಂಕೆ ಕೌಡ್ಗಿಮಠ್ ಕನ್ನಡ ಪ್ರೌಢಶಾಲೆಯಲ್ಲಿ ಕನಕದಾಸ ಜಯಂತಿ ನಿಮಿತ್ತ ವಿದ್ಯಾರ್ಥಿಗಳಿಗಾಗಿ ಪಾಕ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನಮ್ಮ ಭಾರತ ಸಂಪ್ರದಾಯಗಳ ದೇಶ. ನಮ್ಮ ಹಿರಿಯರು ಆಹಾರ ಪದ್ಧತಿಯಲ್ಲೂ ಒಳ್ಳೆಯ ಸಂಸ್ಕೃತಿ ಹೊಂದಿದ್ದರು. ಆದರೆ ಇಂದು ನಮ್ಮ ಆಹಾರ ಪದ್ಧತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದು ಇವತ್ತು ನಾವು ಆಹಾರ ವ್ಯವಸ್ಥೆಯಲ್ಲಿ ಬಹಳಷ್ಟು ಎಚ್ಚರ ವಹಿಸಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಪ್ರೌಢಶಾಲೆ ವಿಭಾಗದ ಮುಖ್ಯೋಪಾಧ್ಯಾಯರಾದ ಬಿಡಿ ರುಕ್ಡೆ ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ಸಿಎಲ್ಇ ಸಂಸ್ಥೆಯ ಶ್ರೀ ಎಂಕೆ ಕೌಡ್ಗಿಮಠ್ ಕನ್ನಡ ಪ್ರೌಢಶಾಲೆಯಲ್ಲಿ ಕನಕದಾಸ ಜಯಂತಿ ನಿಮಿತ್ತ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ಪಾಕ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಾವು ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಯ ಕಡೆಗೆ ಹೆಜ್ಜೆ ಇಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಶುದ್ಧ ಪೋಷಕಾಂಶ ತಿಂಡಿ ಪದಾರ್ಥಗಳ ಅರಿವು ಮೂಡಲೆಂದು ಪಾಕ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಎಂದು ಹೇಳಿದರು. ಆಹಾರಗಳನ್ನ ಮಾಡುವಂತ ಒಂದು ಪದ್ಧತಿಗಳು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ತಂದೆ ಮತ್ತು ತಾಯಿ ಇಬ್ರು ಕೂಡ ಜಾಬ್ ಮಾಡ್ತಾ ಇರೋದ್ರಿಂದ ನಾವು ಆನ್ಲೈನ್ ಮುಖಾಂತರ ಈ ಆಹಾರಗಳನ್ನ ತರಿಸಿಕೊಳ್ಳುವಂತದ್ದು ಕೂಡ ನಾವು ಮಾಡ್ತಾ ಇದೀವಿ. ಸೊ ಈ ಆಹಾರಗಳು ಎಷ್ಟು ಮಟ್ಟಿಗೆ ಒಂದು ಅಚ್ಚುಕಟ್ಟಾಗಿ ಸ್ವಚ್ಛತೆಯಿಂದ ಮಾಡಲ್ಪಟ್ಟಿರ್ತವೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಬಹಳಷ್ಟು ರೀತಿಯ ಒಂದು ಕೆಟ್ಟ ವಾತಾವರಣದಲ್ಲಿ ಆಹಾರಗಳನ್ನು ಮಾಡಿರ್ತಕ್ಕಂಥದ್ದನ್ನ ಕೆಲವು ವಾಟ್ಸಪ್ ವಿಡಿಯೋಗಳಲ್ಲಿ ಕೂಡ ನಾವು ನೋಡಿದ್ದೀವಿ. ಸೊ ಇವುಗಳನ್ನ ಪಾಲಕರು ಕೂಡ ಇದನ್ನ ಅರಿತುಕೊಂಡು ಹೊರಗಡೆಯಿಂದ ಆಹಾರವನ್ನ ತರಿಸಿ ಮನೆಯಲ್ಲಿ ಬಳಸೋದಕ್ಕಿಂತಲೂ ಸ್ವತಃ ನಾವೇ ಆಹಾರವನ್ನ ರೆಡಿ ಮಾಡಿ ಅದರಲ್ಲಿರುವಂತಹ ಉಪಯುಕ್ತವಾದಂತಹ ವಸ್ತುಗಳನ್ನ ಬಳಸಿಕೊಂಡು ಆಹಾರವನ್ನ ತಯಾರು ಮಾಡಿ ನಾವು ಬಳಸಿದ್ದೇ ಆದ್ರೆ ನಮ್ಮ ಆರೋಗ್ಯನು ಚೆನ್ನಾಗಿರ್ತದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಈ ಆಹಾರ ಪದ್ಧತಿಗಳ ಕುರಿತಾಗಿ ಎಲ್ಲವನ್ನ ತಿಳಿದುಕೊಳ್ಳಿ ಅನ್ನೋ ಒಂದು ಚಿಕ್ಕ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಇಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ್ತಾ, ಜೊತೆಗೆ ನೀವು ಏನ್ ಮಾಡಿದ್ದೀರಿ ಅದ್ರ ಕುರಿತಾಗಿ ಸ್ವಲ್ಪ ವಿವರಣೆಯನ್ನ ನಮಗೆ ಆಗಮಿಸಿರ್ತಕ್ಕಂತ ಗಣ್ಯರಿಗೆ ತಿಳಿಸಿಕೊಟ್ರೆ ಬಹಳ ಒಳ್ಳೆಯದ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಶಾಂಭವಿ ಅಶ್ವತ್ಪುರ್ ಮಾತನಾಡಿ, ನಮ್ಮ ಹಿರಿಯರು ರೊಟ್ಟಿ ಪಲ್ಯಗಳಿಗೆ ಹೆಚ್ಚಿನ ಮಹತ್ವ ಕೊಡುತ್ತಿದ್ದರಾದ್ದರಿಂದ ಆರೋಗ್ಯವಂತರಾಗಿದ್ದರು. ಆದರೆ ನಾವು ಪಾಶ್ಚಿಮಾತ್ಯ ಆಹಾರಗಳಾದ ಪಿಜ್ಜಾ ಬರ್ಗರ್ ಬೆನ್ನು ಹತ್ತಿರುವುದು ಆರೋಗ್ಯಕ್ಕೆ ಅಪಾಯಕಾರಿಯಾಗಿದೆ. ಅದಕ್ಕೆ ಕೆಲವೊಮ್ಮೆ ಅಷ್ಟೇ ಮಹತ್ವ ಕೊಟ್ಟು ಪ್ರತಿನಿತ್ಯ ಪ್ರೋಟೀನ್ ಅಂಶಗಳನ್ನು ಹೊಂದಿದ ಭಾರತೀಯ ಆಹಾರವನ್ನೇ ಸೇವಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಾವು ಇವತ್ತು ನಮ್ಗೆ ಬಹಳ ಚೆನ್ನಾಗಿ ಅನಿಸ್ತದೆ, ಹೋಟೆಲಲ್ಲಿ ಹೋಗಿ ನೋಡ್ಲಿಕ್ಕೂ ಚೆನ್ನಾಗಿ ಕಾಣ್ತದೆ. ಪಾವ್ ಭಾಜಿ ಅದು ಮಾಡಿರ್ತಾರೆ, ಕೆಂಪು ಕಲರ್ ಬಂದ್ಬಿಟ್ಟಿರ್ತದೆ. ಅಮ್ಮ ಮನೇಲಿ ಮಾಡ್ತಾರೆ ಆ ಕಲರ್ ಬರೋದಿಲ್ಲ, ನಾವು ಬೈತೀವಿ ಹೆಂಗ್ ಮಾಡ್ತೀವಿ ಅಲ್ಲಿ ನೋಡಿ ಹೋಟೆಲಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ ಕಲರ್ ಹಾಕ್ಬಿಟ್ಟಿರ್ತಾರೆ ಅವರು. ಆಮೇಲೆ ಟೆಸ್ಟಿಂಗ್ ಪೌಡರ್ ಅಜಿನೋಮೋಟೋ ಯೂಸ್ ಮಾಡ್ತಾರೆ. ಅಜಿನೋಮೋಟೋ ಅಷ್ಟು ವರ್ಸ್ಟ್, ಯಾವುದೂ ಇಲ್ಲ, ನಮ್ಮ ಬ್ರೈನ್ ಹಾಳು ಮಾಡ್ತದೆ. ನಮಗೆ ಬರೋದು ಈ ಕಾಯಿಲೆಗಳೇ ಇದರಿಂದನೇ. ಆಯಿತು, ಎಣ್ಣೆ ಕರೆದಿದ್ದೇ ಎಣ್ಣೆಲಿ ಮತ್ತೆ ಕರೀತಾರೆ, ಅದ್ರ ಫ್ರೀ ರೆಡಿಕಲ್ಸ್ ರೆಡಿಯಾಗಿ ಕ್ಯಾನ್ಸರ್ ಆಗೋದು ನಮ್ಮ ಸಂಭಾವನೆ ಹೆಚ್ಚಾಗ್ಬಿಡ್ತದೆ. ಅವ್ರು ನಾನು ನಿನ್ನೆ ಒಬ್ರು ಡಾಕ್ಟರ್ ಹೇಳಿದ್ರು, 10 ವರ್ಷದ ಕೆಳಗೆ ಏನಿತ್ತಲ್ಲ ಅದ್ರ 4 ಟೈಮ್ಸ್ ಕ್ಯಾನ್ಸರ್ ಬೆಳೆದಿದೆ ಅಂತ. ಈಗ ಅವ್ರು ಇದು ಮಾಡುವಾಗ 9000 ಕೇಸಸ್ ಅವ್ರು ನೋಡಿದ್ರು ಒಂದೇ ಹಾಸ್ಪಿಟಲ್ಲಿ. ಅದೇ ಹಾಸ್ಪಿಟಲಲ್ಲಿ ಇವತ್ತು 38,000 ಕೇಸಸ್ ಪರ್ ಇಯರ್ ನೋಡ್ತಾ ಇದ್ದಾರೆ. ಒಂದು ದಿನಕ್ಕೆ ಒಂದು ಅವ್ರು ಗೈನಕೊಲಜಿಸ್ಟ್ ಇದ್ದಾರೆ, ದಿನ ನಾವು 4 ಪೇಷಂಟ್ಸ್ ಕ್ಯಾನ್ಸರ್ ಚೆಕಪ್ ಕಳಿಸ್ತೀನಿ ನಮ್ಗೆ. ಇದೆಲ್ಲ ಯಾಕೆ ಅಂದ್ರೆ ನಾವು ಫುಡ್ ಕಲ್ಚರ್, ನಾವು ಏನು ಫುಡ್ ಫಾಲೋ ಮಾಡ್ತಾ ಇದ್ದೀವಿಲ್ಲ, ಭಾಳ ತಪ್ಪು ಮಾಡ್ತಾ ಇದ್ದೀವಿ. ನಮ್ದೇನು ಅಮ್ಮ ಅಪ್ಪ ನಮ್ಮ ಅಜ್ಜ ಅಜ್ಜಿಂದ್ರೆ ಏನು ತಿಂತಾ ಬಂದಿದ್ದಾರೆ ಮೊದಲಿಂದು, ನಮ್ಮ ದೇಹಕ್ಕೂ ಒಳ್ಳೇದು, ನಮ್ಮ ವಾತಾವರಣ, ನಮ್ಗೇನು ನಾವು ಅಟ್ಮಾಸ್ಫಿಯರ್ ಎಲ್ಲಿ ಇರ್ತೀವಲ್ಲ, ನಮ್ಗೇನು ಕರೆಕ್ಟ್ ಅದನ್ನೇ ನೋಡಿ ಮಾಡಿದ್ದಾರೆ ಅವರು. ಈಗ ನೋಡ್ರಿ, ನಾವು ಅವ್ರಿಗೆ ಫಾಲೋ ಮಾಡ್ತಾ ಇದ್ದೀವಿ ವೆಸ್ಟರ್ನ್ ಕಲ್ಚರಿಗೆ. ಈ ಪಿಜ್ಜಾ ನಮ್ದಲ್ಲ, ಯಾವ ದೇಶದ ಪಿಜ್ಜಾ ಯಾರಿಗೆ ಗೊತ್ತಿದೆ? ಇಟ್ಲಿ, ಅವ್ರ ಕಡೆಯಿಂದ ಪಿಜ್ಜಾ ಬಂದಿದೆ, ಅವ್ರಿಗದು ಒಳ್ಳೇದು, ಬಟ್ ನಮ್ಗೆ ಕರೆಕ್ಟ್, ನಮ್ಗದು ನಮ್ಗೆ ಸೂಟ್ ಆಗೋದಿಲ್ಲ, ನಮ್ಮ ದೇಹಕ್ಕೆ ನಮ್ಮ ಜೀನ್ಸಿಗೆ ಸೂಟ್ ಆಗೋದಿಲ್ಲ. ನಮ್ಮಲ್ಲಿ ನಮ್ಮ ಜೀನ್ಸಿಗದು ಒಂಥರ ಬಂದರೆ ಒಂದು ಹೊರಗಿಂದ ಯಾವುದೋ ಒಂದು ಬೇರೆ ಪದಾರ್ಥ ಬಂದಿದೆ, ಚೀಸ್ ಅದು ಎಲ್ಲ ಹೊರಗೆ ಬೇರೆ ಬೇರೆ ಪದಾರ್ಥ ಬಂದಿದೆ ಅಂತ ನೋಡ್ಕೋತದ್ದು. ಅಡ್ಜಸ್ಟ್ ಆಗೋದಿಲ್ಲ, ಡೈಜೆಷನು ಕರೆಕ್ಟ್ ಆಗೋದಿಲ್ಲ. ಅವ್ರು ನಮಗೆ ಫಾಲೋ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ನಾವು ಸಣ್ಣವ್ರು ಇದ್ದವಾಗ ನಂಗೆ ನೆನಪಿದೆ, ಹಾಲಲ್ಲಿ ಅರ್ಶಿನ ಹಾಕ್ಕೊಡ್ತಿದ್ರು, ಅರ್ಶಿನ ಹಾಲು. ಇನ್ನೂ ನಿಮಗೆ ಕೆಮ್ಮದು ಬಂದರೆ, ಇದು ಬಂದರೆ, ನೆಗಡಿ ಬಂದರೆ ಅರ್ಶಿನ ಹಾಲು ಕೊಡ್ತಾರೆ, ಕರೆಕ್ಟ್. ಈಗ ನೀವೇನು ಕುಡಿತೀರಿ? ಬೋರ್ಮಿಟ ಬೂಸ್ಟ್ ಹಾಲಲ್ಲಿ ಹಾಕ್ಕೊಂಡು. ನಮ್ಮ ಕಲ್ಚರ್ ಅಲ್ಲ ಅದು. ವೆಸ್ಟರ್ನ್ ಕಂಟ್ರೀಸಲ್ಲಿ, ಯು ಎಸ್ ಅಲ್ಲಿ ಅದು ಗೋಲ್ಡನ್ ಮಿಲ್ಕ್ ಅಂತ ನಮ್ಮ ಇದ್ರದ್ದು ಅರ್ಶಿನ ಹಾಕಿದ ಹಾಲು $10ಗೆ ಮಾರ್ತಾ ಇದ್ದಾರೆ ಅವರು. ಅವ್ರು ನಮ್ಮ ಕಲ್ಚರ್ ಫಾಲೋ ಮಾಡ್ತಾ ಇದ್ದಾರೆ, ನಾವು ಅವ್ರ ಕಲ್ಚರ್ ಫಾಲೋ ಮಾಡ್ತಾ ಇದ್ದೀವಿ. ಯಾವುದು ಎಲ್ಲ ಹೊಲಸಿದ ಕಲ್ಚರ್ ನಾವು ಫಾಲೋ ಮಾಡ್ತಾ ಇದ್ದೀವಿ. ಸೊ ನೀವು ವಿಚಾರ ಮಾಡಿ, ನಮ್ಮ ಆರೋಗ್ಯ ಎಲ್ಲಕ್ಕಿಂತ ಇಂಪಾರ್ಟೆಂಟ್. ನಾವು ಇವತ್ತೇನಿದ್ದೀವಿ, ಹೀಗೆ ನಾವು ಸಾಯೋವರೆಗೆ ಇರಬೇಕು. ನಾವು ಇವತ್ತು ರುಚಿ ರುಚಿಯಾಗಿ ತಿಂದ್ವಿ, ನಾಳೆ ಹೋಗಿ ಶುಗರ್ ಬಂತು, ಮತ್ತೇನೇನೋ ಕಾಯಿಲೆ ಬಂತು, ಕ್ಯಾನ್ಸರ್ ಆಯಿತು, ಅದು ಹೇಳಿ ನೆರ್ಕೊಂಡು ನೆರ್ಕೊಂಡು ಸಾಯೋಕ್ಕಿಂತ ನಾವು ಹೆಲ್ದಿಯಾಗಿದ್ದು
ನಾವೇನು ತಿನ್ಬೇಡ್ರಿ ಅಂತ ಹೇಳೋದಿಲ್ಲ, ಎಲ್ಲ ನೋಡಿದ ಮೇಲೆ ತಿನ್ಬೇಕಂತ ಆಸೆ ಆಗೇ ಆಗ್ತದೆ, ತಿನ್ಬೇಕು ಅದು ತಪ್ಪಿಲ್ಲ. ಬಟ್ ಯಾವಾಗ ಯಾವಾಗಾದ್ರೂ ಒಂದು 2-3 ತಿಂಗಳಿಗೆ ಒಂದ್ಸರಿ ನೀವು ಹೋಗಿ ಹೊರಗಡೆ ತಿನ್ರಿ, ಮಾತು ಬೇರೆ. ಅದನ್ನೇ ಒಂದು ರೂಟೀನ್ ಮಾಡ್ಕೊಳ್ಬೇಡ್ರಿ, ಅದನ್ನೇ ಒಂದು ಡೇ ಟು ಡೇ ಒಂದು ಇದ್ರಲ್ಲಿ ನೀವು ಇದು ಮಾಡ್ಕೋಬೇಡ್ರಿ. ನಿಮ್ಮ ಹೆಲ್ದಿ ಫುಡ್ ಏನಿದೆ ಅದನ್ನೇ ತಿನ್ರಿ. ನೀವು ಡಾಕ್ಟರ್ ಕಡೆ ಆರಾಮಿಲ್ಲ ಅಂತ ಹೋದ್ರೆ ಡಾಕ್ಟರ್ ಏನ್ ಹೇಳ್ತಾರೆ, ಈ ಗುಡುಗೆ ತಗೊಳ್ರಿ ಮೇಲೆ ಅನ್ನ ಸಾರು ಇಲ್ಲ ಅನ್ನ ಬೇಳೆ ಅನ್ನ ಮೊಸರಂತೆ ಅನ್ನ ಹಾಲು ತಿನ್ರಿ ಅಂತ ಹೇಳ್ತಾರೆ. ಏನಿದು 2 ಪೀಸ್ ಪಿಜ್ಜಾ ತಿನ್ರಿ ಮತ್ತೆ ಇದು ಗುಳಿಗೆ ತಗೋರಿ ಅಂತ ಹೇಳ್ತಾರೆ. ಇಲ್ಲ, ಅದು ನಮ್ಮ ಟ್ರೆಡಿಷನೇ ಅಲ್ಲ, ಅದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಸೊ ನೀವು ತಿನ್ರಿ, ಬಟ್ ಯಾವಾಗ 2-3 ತಿಂಗಳಿಗೆ ಒಂದ್ಸರಿ ಒಂದ್ಸರಿ ಚೇಂಜ್ ಅಂತ. ಬಟ್ ಡೈಲಿ ನಮ್ದೇನು ಫುಡ್ ಕಲ್ಚರ್ ಇದೆ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜ. ಪಾಕಶಾಲೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಕುಮಾರಿ ಸಹನ ಕಾಮಗೌಡ ಪ್ರಥಮ ಸ್ಥಾನ ಪಡೆದಳು, ಕುಮಾರಿ ಆರತಿ ಮಾಯನ್ನವರ್ ದ್ವಿತೀಯ ಸ್ಥಾನ ಪಡೆದಳು, ಹಾಗೂ ಕುಮಾರ್ ಪ್ರವೀಣ್ ಕಮತ್ಕಿ ಮತ್ತು ಕುಮಾರಿ ಸಮೃದ್ಧಿ ಬನ್ನಣ್ಣವರ್ ತೃತೀಯ ಸ್ಥಾನವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ನಿರ್ಣಾಯಕರಾಗಿ ಆಗಮಿಸಿದ ಶ್ರೀಮತಿ ಮೇಘನಾ ಕಡ್ಲಿಬುಡ್ಡಿ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಡಿಎಸ್ ಕೋಳಿ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.